ಮಾನಸಿಕ ಅನಾರೋಗ್ಯ ಅಂದ್ರೆ ಏನು ಡಾಕ್ಟ್ರೆ ಅಂತ ಕೇಳಬಹುದು. ನಾನೇ ಸರಿ, ನಾನು ಮಾಡಿದ್ದೆಲ್ಲ ಸರಿ. ಉದಾಹರಣೆಗೆ ಒಂದು ಟ್ರಾಫಿಕ್ ಸಿಗ್ನಲ್ ಜಂಪ್ ಮಾಡ್ತಾರೆ, ನಾನೇನಕ್ಕೆ ಫಾಲೋ ಮಾಡಬೇಕು ಟ್ರಾಫಿಕ್ ಸಿಗ್ನಲ್ಲು? ಓಕೆ, ಒಂದು ನಿಭಾಯಿಸೋ ಶಕ್ತಿ, ತಪ್ಪು ಹಾದಿಯಲ್ಲಿ ಹೋಗಿ ನಿಭಾಯಿಸುವಂತಹ ಶಕ್ತಿ, ಸದ್ಯ ಮಾದಕ ವಸ್ತುಗಳ ಒಂದು ಚಟ. ಯಾವುದೇ ಒಂದು ವಿಚಾರ ಬೇರೆಯವರಿಗೆ ಹೇಳಕ್ಕೆ ಮುಂಚೆ, ಬೇರೆಯವ್ರ ಹತ್ರ ಮಾಡ್ಸಕ್ಕೆ ಮುಂಚೆ ನಾವೇ ಈ ಪರಿಸ್ಥಿತಿಯಲ್ಲಿದ್ದರೆ ಯಾವ ರೀತಿ ನಿಭಾಯಿಸ್ತೀವಿ, ಏನು ಹೇಗೆ, ಈ ರೀತಿ ಆಲೋಚನೆ ಪ್ರತಿಯೊಬ್ಬರು ಮಾಡಿದರೆ ಸಾಕಷ್ಟು ಸಮಸ್ಯೆಗಳು ಕಡಿಮೆ ಆಗುತ್ತೆ. ನಮಸ್ಕಾರ, ನಾನು ಡಾಕ್ಟರ್ ರಜನಿ ಅಂತ, ಮನೋವೈದ್ಯೆ. ಸುಮಾರು ಜನ ಕೇಳ್ತಾ ಇದ್ದಾರೆ, ಡಾಕ್ಟ್ರೇ ಮನಸ್ಸು ಎಲ್ಲಿರುತ್ತೆ, ಮನಸ್ಸು ಇರುತ್ತಾ ಇಲ್ವಾ, ಈ ಮನಸ್ಸು ಅಂದ್ರೇನು, ಮಾನಸಿಕ ಆರೋಗ್ಯ ಅಂದ್ರೇನು, ಮಾನಸಿಕ ಅನಾರೋಗ್ಯ ಅಂದ್ರೇನು? ಸೊ ಬಹಳಷ್ಟು ಡೌಟ್ಸ್ ಇರುತ್ತೆ. ಮನಸ್ಸು ಎಲ್ಲಿರುತ್ತೆ ಅಂದರೆ ಬ್ರೈನ್ ಒಳಗೆ ಇರುತ್ತೆ. ನಿಮಗೆಲ್ಲರಿಗೂ ಗೊತ್ತು, ಮೆದುಳು ಬಂದು ಸುಪ್ರೀಂ ಪವರ್ ಇನ್ ದ ಬಾಡಿ, ಅದು ಎಲ್ಲದನ್ನು ನಿರ್ಧಾರ ಮಾಡುತ್ತೆ. ಉದಾಹರಣೆಗೆ ಒಂದು ಪೆನ್ ಒಂದು ಟೇಬಲ್ ಮೇಲಿಂದ ತೆಗಿಬೇಕು ಅಂದ್ರೂ ಕೂಡ ಒಂದು ಮನಸ್ಸು ಅಲ್ಲಿಂದ ಏನಿದೆ, ಒಂದು ನ್ಯೂರೋ ಕೆಮಿಕಲ್ಸ್ ಅಂತ ಹೇಳ್ತೀವಿ, ಅಲ್ಲಿಂದ ಸಿಗ್ನಲ್ ಬರಬೇಕು ಬ್ರೈನಿಂದ. ಮನಸ್ಸಿನಲ್ಲಿ ಆ ಓಕೆ, ಈ ಪೆನ್ನನ್ನು ನಾನು ಕೈಗೆ ಎತ್ಕೋಬೇಕು, ಬರೀಬೇಕು, ಈ ರೀತಿಯಾದ ಒಂದು ಮನಸ್ಥಿತಿ ಬರಬೇಕು. ಸೊ ಇದು ಮನಸ್ಸು ಬಂದು ಮೆದುಳೊಳಗೆ ಕೂಡ ಇದೆ. ಸೊ ಯಾರಿಗೆ ಮಾನಸಿಕ ತೊಂದರೆ ಬರ್ಬೋದು ಡಾಕ್ಟ್ರೇ, ಈ ಥರ ಎಲ್ಲ ಕೇಳ್ತಿರ್ತಾರೆ. ಯಾರ್ಯಾರಿಗೆ ಮೆದುಳು, ಬ್ರೈನು, ಮೈಂಡು ಯಾರ್ಯಾರಿಗಿದೆ, ಎಲ್ರಿಗೂ ಮಾನಸಿಕ ಸಮಸ್ಯೆ ಬರಬಹುದು. ಹಾಗಾದರೆ ಮಾನಸಿಕ ಆರೋಗ್ಯ ಅಂದರೆ ಏನು? ಒಬ್ಬ ಮನುಷ್ಯನಿಗೆ ಅನಾರೋಗ್ಯ ಇಲ್ಲ, ಕಾಯಿಲೆ ಇಲ್ಲ ಅಂದ ಮಾತ್ರಕ್ಕೆ ಆತ ಮಾನಸಿಕವಾಗಿ ಆರೋಗ್ಯವಾಗಿದ್ದಾನೆ ಅಂತ ಹೇಳಲಿಕ್ಕಾಗಲ್ಲ. ಒಬ್ಬ ಮಾನಸಿಕ ಆರೋಗ್ಯವಂತ ವ್ಯಕ್ತಿ ಅಂದರೆ ತನ್ನ ಶಕ್ತಿ ಸಾಮರ್ಥ್ಯವನ್ನು ತಿಳ್ಕೊಂಡಿರಬೇಕು, ದಿನನಿತ್ಯದ ಒತ್ತಡಗಳೇನಿದೆ ಅದನ್ನು ನಿಭಾಯಿಸುವಂತಹ ಒಂದು ಶಕ್ತಿ ಇರಬೇಕು, ಮತ್ತು ತಾನೇನಾದರೂ ಒಂದು ಕೊಡುಗೆಯನ್ನು ಸಮಾಜಕ್ಕೆ ಕೊಡುವಂಥವನ ಆಗಿರಬೇಕು. ಅಂದರೆ ನಮ್ಮ ನಮ್ಮ ಜವಾಬ್ದಾರಿಗಳನ್ನ ನಾವು ಮಾಡ್ತಾ ಇರ್ಬೋದು. ಸಾಮಾನ್ಯವಾಗಿ ನಮಗೆ ಅವರೇನು ಕೊಡ್ತಾರೆ, ಇವರೇನು ಕೊಡ್ತಾರೆ, ಅಪ್ಪ ಅಮ್ಮ ಏನು ಇಟ್ಟಿರ್ತಾರೆ, ನಮ್ಗೆ ಯಾವಾಗ ಒಂದು ಅಪ್ರೈಸಲ್ ಸಿಗುತ್ತೆ, ಯಾವಾಗ ಜಾಬ್ ಸ್ಯಾಲ್ರಿ ಜಾಸ್ತಿ ಆಗುತ್ತೆ, ಅಥವಾ ನಾನು ಫಸ್ಟ್ ರ್ಯಾಂಕ್ ಯಾವಾಗ ಬರ್ತೀನಿ, ಇದೇ ಆಲೋಚನೆಯಲ್ಲಿ ಇರ್ತೀವಿ. ಸೊ ಹಾಗಾದರೆ ನಾನು ಹೇಳ್ದಂಗೆ ಮಾನಸಿಕ ಆರೋಗ್ಯ ಅಂದರೆ ನಮ್ಮ ಶಕ್ತಿ ಸಾಮರ್ಥ್ಯವನ್ನು ನಾವು ಅರ್ಥಕೊಂಡಿರಬೇಕು, ಏನು ಮಾಡಲಿಕ್ಕಾಗತ್ತೆ ನಮಗೆ ಗೊತ್ತಿರಬೇಕು, ಏನು ಮಾಡಲಿಕ್ಕಾಗಲ್ಲ ಗೊತ್ತಿರಬೇಕು, ಮತ್ತು ದಿನನಿತ್ಯದಲ್ಲಿ ಬರುವಂತಹ ಒತ್ತಡಗಳನ್ನ ನಾವು ನಿಭಾಯಿಸ್ತಾ ಹೋಗಬೇಕು, ಮತ್ತು ನಾವು ನಮ್ಮ ಕರ್ತವ್ಯಗಳನ್ನ ಮಾಡಿ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆಯನ್ನು ಕೊಡುವಂಥವರಾಗಿರಬೇಕು. ಸೊ ನೋಡ್ಕೊಳ್ಳಿ ಎಷ್ಟು ಜನಕ್ಕೆ ಮಾನಸಿಕ ಆರೋಗ್ಯ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಹಾಗಾದರೆ ಮಾನಸಿಕ ಅನಾರೋಗ್ಯ ಅಂದರೆ ಏನು ಡಾಕ್ಟ್ರೆ ಅಂತ ಕೇಳ್ಬೋದು. ಒಬ್ಬ ಮನುಷ್ಯನಿಗೆ ಏನು ಮಾತು, ವರ್ತನೆ, ನಡೆನುಡಿಗಳು ಇವೆಲ್ಲದರಲ್ಲಿ ಬದಲಾವಣೆಗಳು ಆದಾಗ ಆತನಿಗೆ ಮಾನಸಿಕ ಅನಾರೋಗ್ಯ ಇದೆ ಅಂತ ಹೇಳಬಹುದು. ಸುಮಾರು ಜನಕ್ಕೆ ಒಂದು ತಪ್ಪು ನಂಬಿಕೆ ಇರುತ್ತೆ, ಹಿಂದಿನ ಜನ್ಮದ ಪಾಪಕರ್ಮದಿಂದ ಮಾನಸಿಕ ಅನಾರೋಗ್ಯ ಬಂದಿದೆ, ಅಥವಾ ದೆವ್ವಾಭೂತ ಚೇಷ್ಟೆಯಿಂದ ಮಾನಸಿಕ ಆರೋಗ್ಯ ತೊಂದರೆ ಬಂದಿದೆ, ಯಾರೋ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ ಅದರಿಂದ ತೊಂದರೆ ಆಗಿದೆ, ಅಥವಾ ಮಾನಸಿಕ ಅನಾರೋಗ್ಯ ಬಂದಾಗ ಮದುವೆ ಮಾಡಿಬಿಟ್ರೆ ಮಾನಸಿಕ ಅನಾರೋಗ್ಯ ಸರಿ ಹೋಗುತ್ತೆ, ಮನೋವೈದ್ಯರ ಹತ್ರ ಹೋದರೆ ಹುಚ್ಚು ಅಂತ ಅನ್ಕೋತಾರೆ, ಅಥವಾ ನಾನು ದೊಡ್ಡ ಅಧಿಕಾರಿ, ಅಥವಾ ನಾನು ದೊಡ್ಡ ಡಾಕ್ಟ್ರು, ಇನ್ನೇನೋ ದೊಡ್ಡ ಹುದ್ದೆಯಲ್ಲಿದ್ದೀನಿ, ಅಥವಾ ಜಾಸ್ತಿ ಹಣ ಇದೆ, ನನಗೆ ಮಾನಸಿಕ ಅನಾರೋಗ್ಯ ಬರಲ್ಲ, ಈ ರೀತಿಯಾದ ಹಲವಾರು ತಪ್ಪು ನಂಬಿಕೆಗಳಿದೆ. ಆಮೇಲೆ ಮನೋವೈದ್ಯರ ಹತ್ರ ಹೋಗ್ಬಿಟ್ರೆ ಬರೀ ನಿದ್ದೆ ಮಾತ್ರೆ ಕೊಟ್ಟುಬಿಡ್ತಾರೆ. ಈ ಎಲ್ಲ ತಪ್ಪು ನಂಬಿಕೆಗಳಿಂದ ಆಚೆ ಬರಬೇಕಾಗಿದೆ. ಮಾಟ ಮಂತ್ರದಿಂದ ಮಾನಸಿಕ ಅನಾರೋಗ್ಯ ಬರೋದಿಲ್ಲ. ಯಾರೋ ಒಬ್ಬರು ಬಂದು ಏನೋ ಒಂದು ನಿಂಬೆಹಣ್ಣು ಪೂಜೆ ಮಾಡಿ ಹಾಕ್ಬಿಡೋದು, ಅಥವಾ ಇನ್ನೊಂದು ದೆವ್ವಾಭೂತದ ಕಾಟದಿಂದ ಬರೋದಿಲ್ಲ. ಹಾಗಾದರೆ ಮಾನಸಿಕ ಅನಾರೋಗ್ಯ ಯಾತ್ರಿಂದ ಬರುತ್ತೆ ಅಂತ ಕೇಳಿದರೆ, ಮೆದುಳಿನಲ್ಲಿ ಆಗುವಂತಹ ನರವಾಹಕಗಳ ಬದಲಾವಣೆಗಳು, ಸೆರೋಟೋನಿನ್ ಅಂತ ಹೇಳ್ತೀವಿ, ಡೋಪಮಿನ್ ಅಂತ ಹೇಳ್ತೀವಿ, ಈ ನರವಾಹಕಗಳಲ್ಲಿ ಬದಲಾವಣೆಗಳಾದಾಗ ಮಾನಸಿಕ ಅನಾರೋಗ್ಯ ಬರುತ್ತೆ. ಸೊ ನೀವು ಎಲ್ಲರೂ ನೋಡಿರಬಹುದು, ಎರಡು ತರಹವಾಗಿ ಸುಮಾರು ಒಂದು 200-300ಕ್ಕೂ ಜಾಸ್ತಿಯಾದ ಮಾನಸಿಕ ತೊಂದರೆಗಳಿವೆ. ಅಷ್ಟೊಂದು ಎಲ್ಲದರ ಬಗ್ಗೆ ನಾವು ಮಾತಾಡಲಿಕ್ಕಾಗಲ್ಲ. ಮುಖ್ಯವಾಗಿ ಹೇಳಬೇಕು ಅಂದರೆ ತೀವ್ರವಾದ ಮಾನಸಿಕ ಅನಾರೋಗ್ಯ ಮತ್ತು ಕಾಮನ್ ಮೆಂಟಲ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ, ಸಾಮಾನ್ಯವಾದ ಮಾನಸಿಕ ಕಾಯಿಲೆಗಳು. ತೀವ್ರವಾದ ಮಾನಸಿಕ ಕಾಯಿಲೆಗಳಲ್ಲಿ ನೀವು ನೋಡಬೇಕಂದ್ರೆ ಸ್ಕಿಜೋಫ್ರೇನಿಯಾ ಅಥವಾ ಬೈಪೋಲರ್ ಡಿಸಾರ್ಡರ್ ಅಥವಾ ಸಿವಿಯರ್ ಡಿಪ್ರೆಷನ್ ಅಂತ ಹೇಳ್ತೀವಿ. ಸೊ ತೀವ್ರವಾದ ಮಾನಸಿಕ ಕಾಯಿಲೆಯಲ್ಲಿ ಏನು ಅಂದರೆ ಅವರಿಗೆ ಮಾನಸಿಕ ತೊಂದರೆ ಇದೆ ಅಂತಲೇ ಕೂಡ ಗೊತ್ತಿರೋದಿಲ್ಲ. ಪ್ರಿಡಾಮಿನೆಂಟಾಗಿ ಒಬ್ಬೊಬ್ಬರೇ ಮಾತಾಡ್ತಿರ್ತಾರೆ, ಒಬ್ಬೊಬ್ಬರೇ ನಗ್ತಾ ಇರ್ತಾರೆ. ಸೊ ಏನಂದರೆ ಅವ್ರಿಗೆ ಕಿವಿಯಲ್ಲಿ ಮಾತುಗಳು ಕೇಳಿಸ್ತಾ ಇರುತ್ತೆ, ಯಾರೋ ಮಾತಾಡ್ದೇ ಇದ್ದಂಗೆ ನೋಡಿದರೆ ಯಾರೂ ಇರೋದಿಲ್ಲ. ಸೊ ಒಬ್ಬರು ಹೇಳ್ತಾ ಇದ್ರು, ನನಗೆ ಯಾರೋ ಕಂಪ್ಯೂಟರ್ ಚಿಪ್ ಇಟ್ಬಿಟ್ಟಿದ್ದಾರೆ, 300 ಕಿಲೋಮೀಟ್ರ್ ದೂರದಿಂದ ನನಗೆ ಅವ್ರ ವಾಯ್ಸ್ ಕೇಳಿಸ್ತಾ ಇದೆ, ನನಗೆ ಅವರು ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ, 4-5 ಜನ ಪಿತೂರಿ ಮಾಡಿ ನನಗೆ ಕೊಲೆ ಮಾಡಲಿಕ್ಕೆ ನೋಡ್ತಿದ್ದಾರೆ. ಸೊ ಈ ರೀತಿ ಅನುಮಾನ, ಸಂಶಯ, ಒಬ್ಬೊಬ್ಬರೇ ಮಾತಾಡೋದು, ನಗೋದು, ಯಾವುದೇ ವ್ಯಕ್ತಿ ಇಲ್ಲ ಅಂದ್ರೂ ಆ ವಾಯ್ಸಸ್ ಕೇಳಿಸೋದು, ತಪ್ಪು ನಂಬಿಕೆಗಳು, ಮತ್ತು ಸ್ವಚ್ಛತೆ ಮೇಲೆ ಅವರಿಗೆ
ನಿಗಾ ಇರೋದಿಲ್ಲ. ಸೊ ಇವೆಲ್ಲವೂ ಇದ್ದಾಗ ತೀವ್ರವಾದ ಮಾನಸಿಕ ಕಾಯಿಲೆ ಅಂತ ಹೇಳ್ತೀವಿ. ಅಸಹಜ ವರ್ತನೆ ಇರುತ್ತೆ, ಅನುಮಾನ ಸಂಶಯಗಳು ಇರುತ್ತೆ. ಸೊ ಅಲ್ಪ ಮಟ್ಟದ ಮಾನಸಿಕ ಕಾಯಿಲೆಗಳು ನೋಡಬೇಕು ಅಂದರೆ ನೀವು ಖಿನ್ನತೆ ಕಾಯಿಲೆ, ಡಿಪ್ರೆಷನ್ ಅಂತ ಹೇಳಬಹುದು. ಸೊ ಹಾಗಾದರೆ ಒಂದ್ಸರಿ ಬೇಜಾರಾಯಿತು, ಇವತ್ತು ಯಾರೋ ಬೈದರು, ಹಾಗಾದರೆ ನನಗೆ ಡಿಪ್ರೆಷನ್ ಇದೆಯಾ, ಆ ರೀತಿಯಲ್ಲ. ಎರಡು ವಾರ ಅಥವಾ ಅದಕ್ಕಿಂತ ಜಾಸ್ತಿ ಸತತವಾದ ಬೇಜಾರು, ಚಿಕ್ಕ ಚಿಕ್ಕ ವಿಚಾರಕ್ಕೆ ಅಳೋದು, ನಿದ್ದೆ ಬರ್ತಾ ಇರಲ್ಲ, ಊಟ ಸೇರ್ತಾ ಇರಲ್ಲ, ನಕಾರಾತ್ಮಕ ಭಾವನೆಗಳು, ನಾನೇನೇ ಮಾಡಿದ್ರೂ ಚೆನ್ನಾಗಿರೋಕ್ಕೆ ಸಾಧ್ಯ ಇಲ್ಲ, ಆತ್ಮಹತ್ಯೆಯ ಆಲೋಚನೆಗಳು, ಆತ್ಮಹತ್ಯೆಯ ಪ್ರಯತ್ನ, ಸೊ ಇವೆಲ್ಲವೂ ಇದ್ದಾಗ ಖಿನ್ನತೆ ಕಾಯಿಲೆ ಅಂತ ಹೇಳ್ತೀವಿ. ಅದೇ ಆತಂಕದ ಕಾಯಿಲೆಯಲ್ಲಿ ಸದಾ ಆತಂಕ ಆಗೋದು, ಅಥವಾ ಕೆಲವು ವಿಚಾರಗಳು ಹೈಟ್ಸ್ ನೋಡಿದರೆ ಭಯ ಆಗೋದು, ಎದೆ ಬಡಿತ ಜಾಸ್ತಿ ಆಗೋದು, ಕೈಕಾಲ ನಡುಕ ಬರೋದು, ಹೊಟ್ಟೆಯಲ್ಲಿ ಸಂಕಟ ಆಗೋದು, ಇನ್ನೇನು ಹುಚ್ಚೆ ಹಿಡಿದು ಬಿಡುತ್ತೇನೋ ಅಥವಾ ಇನ್ನೇನು ಸತ್ತೆ ಹೋಗ್ಬಿಡುತ್ತೇನೋ, ಎದೆನೋವು ಬರೋದು. ಸೊ ಈ ರೀತಿ ಇದನ್ನು ಪ್ಯಾನಿಕ್ ಅಟ್ಯಾಕ್ಸ್ ಅಂತ ಹೇಳ್ತೀವಿ. ಸೊ ಹಲವಾರು ಥರದ ಆತಂಕದ ತೊಂದರೆಗಳಿದೆ. ಆಮೇಲೆ ತುಂಬ ಈಗ ಕಷ್ಟ ಆಗ್ತಿರೋದು ಏನಂದರೆ, ಹದಿಹರೆಯದ ವಯಸ್ಸು, ಚಿಕ್ಕ ವಯಸ್ಸಿಂದ ಹಿಡಿದು ದೊಡ್ಡವ್ರ ತನಕ ಹೆಣ್ಮಕ್ಳು, ಗಂಡ್ಮಕ್ಳು, ವಯಸ್ಕರು ಎಲ್ಲರೂ ಕೂಡ ಈ ಮದ್ಯ, ಮಾದಕ ವಸ್ತು ಸೇವನೆ, ಸಿಗರೆಟ್ ಇರ್ಬೋದು, ಹನ್ಸ್ ಇರ್ಬೋದು, ತಂಬಾಕ್ ಇರ್ಬೋದು, ಬಿಡಿ ಇರ್ಬೋದು, ಈ ಒಂದು ಪ್ರವೃತ್ತಿ ಶುರುವಾಗ್ತಿದೆ. ಕೆಲವರಲ್ಲಿ ಏನಂದರೆ ಒಂದು ಫ್ಯಾಷನ್ಗೆ ಶುರುವಾಗುತ್ತೆ, ಕ್ಯೂರಿಯಾಸಿಟಿಗೆ ಶುರುವಾಗುತ್ತೆ, ಫ್ರೆಂಡ್ಸ್ನ ನೋಡ್ಕೊಂಡು ಶುರುವಾಗುತ್ತೆ, ಅಥವಾ ಮೂವೀಸಲ್ಲಿ ನೋಡಿಕೊಂಡು ಆ ಹೀರೋಯಿಸಮ್ ಆ ಥರ ಶುರುವಾಗುತ್ತೆ. ಮತ್ತು ಇನ್ನು ಕೆಲವರಿಗೆ ಒತ್ತಡವನ್ನು ನಿಭಾಯಿಸೋಕ್ಕಾಗಲ್ಲ, ಬಿಡಿ, ಸಿಗರೆಟು, ಆಲ್ಕೋಹಾಲು, ಗಾಂಜಾ, ಬ್ರೌನ್ ಶುಗರು, ಹಲವಾರು ವಿಚಾರಕ್ಕೆ ಹೋಗ್ತಾರೆ. ಇನ್ನೊಂದು ಮೋಜು ಮಸ್ತಿಗೋಸ್ಕರ ಹೋಗ್ತಾರೆ. ಸೊ ಹೀಗೆ ಹಲವಾರು ಕಾರಣ ಇರಬಹುದು. ಬಟ್ ನಮ್ಮ ಮೈಂಡನ್ನು ಕಂಟ್ರೋಲ್ ಮಾಡುವಂತಹ ಒಂದು ಸಾಮರ್ಥ್ಯ ನಮ್ಮಲ್ಲಿ ಇದ್ದೇ ಇರುತ್ತೆ, ಹೌದಾ? ಸೊ ಇವಾಗ ಎಲ್ಲೋ ಒಂದು ಎಲ್ಲವೂ ಮಾರಾಟ ಆಗ್ತಾ ಇರುತ್ತೆ, ಅದು ಆ್ಯಸಿಡ್ ಇರಬಹುದು, ಆಲ್ಕೋಹಾಲ್ ಇರಬಹುದು, ಕೀಟನಾಶಕಗಳಿರಬಹುದು, ನಾವು ಅದನ್ನೆಲ್ಲ ಹೋಗಿ ತೊಗೊಂಡು ತಿನ್ನೋದಿಲ್ಲ. ಬಟ್ ಆದರೆ ಸಿಗರೇಟಲ್ಲಿ 4,000ಕ್ಕೂ ಹೆಚ್ಚು ಕ್ಯಾನ್ಸರ್ ಕಾಸಿಂಗ್ ಕೆಮಿಕಲ್ಸ್ ಇರುತ್ತೆ, ಅದನ್ನು ನಾವು ಸೇವನೆ ಮಾಡೋಕ್ಕೆ ಶುರು ಮಾಡ್ತೀವಿ. ಇದು ಗೇಟ್ವೇ ಡ್ರಗ್ ಥರ, ಸಿಗರೇಟ್ ಬೀಡಿ ಏನಿದೆ ಗೇಟ್ವೇ ಡ್ರಗ್ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಅದರಲ್ಲಿ ಶುರುವಾಗುತ್ತೆ, ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಬೇರೆ ಬೇರೆ ಸಬ್ಸ್ಟೆನ್ಸಸ್ಗೆ. ಸೊ ನನ್ನ ಒಂದು ಏನು ಕಿವಿ ಮಾತು ಅಂತಲೇ ಹೇಳ್ತೀನಿ, ಈ ಹದಿಹರೆಯದವರು ಇರಬಹುದು, ವಯಸ್ಕರಿರಬಹುದು, ಯಾರೇ ಇರಬಹುದು, ಈ ಮದ್ಯ, ಮಾದಕ ವಸ್ತು ಮತ್ತು ಸಿಗರೆಟ್ಟು, ಬೀಡಿ, ತಂಬಾಕು, ಹನ್ಸು ಇವೆಲ್ಲವನ್ನು ಶುರು ಮಾಡದೇ ಇರೋದು ಒಳ್ಳೆಯದು. ಅಕಸ್ಮಾತ್ ಶುರು ಮಾಡಿಬಿಟ್ಟಿದ್ರೆ ನಾವು ಗ್ರೀನ್, ಆರೆಂಜ್, ರೆಡ್ ಈ ಟ್ರಾಫಿಕ್ ಸಿಗ್ನಲ್ ಥರ ತೊಗೋತೀವಿ. ಗ್ರೀನ್ ಝೋನ್ ಅಂದರೆ ಯಾರು ಶುರು ಮಾಡಿಲ್ಲ ಅವ್ರದ್ದು ಗ್ರೀನ್ ಝೋನು, ದೇ ಆರ್ ಸೇಫ್. ನಿಮಗೆ ಗೊತ್ತಿದೆ ಈ ಮದ್ಯ, ಮಾದಕ ವಸ್ತು, ತಂಬಾಕು, ಹನ್ಸು ಇವೆಲ್ಲ ತೊಗೊಳೋದ್ರಿಂದ ದೈಹಿಕ ತೊಂದರೆಗಳು ಶುರುವಾಗುತ್ತೆ, ಮಾನಸಿಕ ತೊಂದರೆಗಳು ಶುರುವಾಗುತ್ತೆ. ದೈಹಿಕ ತೊಂದರೆಗಳು ಏನು ಶುರುವಾಗುತ್ತೆ ಅಂದರೆ ನೀವು ಹೇರಿಂದ ಹಿಡಿದು ಟೋ ತನಕ, ಕಾಲಿನ ತುದಿ ತನಕ ಸಮಸ್ಯೆಗಳು ಶುರುವಾಗುತ್ತೆ. ಹೇರ್ ಫಾಲ್ ಇರ್ಬೋದು, ಸ್ಕಿನ್ ಗ್ಲೋಯಿಂಗ್ ಇರ್ಬೋದು, ಇವೆಲ್ಲ ಬದಲಾವಣೆಗೆ ಶುರುವಾಗುತ್ತೆ. ಅದಕ್ಕಿಂತ ದೊಡ್ಡ ದೊಡ್ಡ ತೊಂದರೆಗಳು ಅಂದರೆ ಗ್ಯಾಸ್ಟ್ರೈಟಿಸ್ ಶುರುವಾಗುತ್ತೆ, ಲಿವರ್ ಫೇಲ್ಯೂರು, ಫ್ಯಾಟಿ ಲಿವರು, ಮತ್ತು ಪ್ಯಾಂಕ್ರಿಯಸ್ ಪ್ರಾಬ್ಲಮ್ ಆಗೋದು. ಮಾನಸಿಕ ತೊಂದರೆಗಳು ಅಂದರೆ ಖಿನ್ನತೆ ಕಾಯಿಲೆ, ಅನುಮಾನದ ಕಾಯಿಲೆ ಶುರುವಾಗುತ್ತೆ. ಸುಮಾರು ಜನ ಬಂದು ಅನುಮಾನ ಶುರುವಾಗ್ಬಿಡುತ್ತೆ, ನನ್ನ ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಅವ್ರಿಗೇನೋ ಅಫೇರ್ ಇದೆಯಾ, ಬೇರೆ ಏನೋ ತೊಂದರೆಗಳಿದೆಯಾ, ಈ ಥರ ಅನುಮಾನದ ಕಾಯಿಲೆ ಶುರುವಾಗುತ್ತೆ. ಮರ್ವಿನ್ ಕಾಯಿಲೆ ಶುರುವಾಗುತ್ತೆ, ಒಬ್ಬರು ಆ್ಯಕ್ಚುಲಿ ಕುಡಿದ್ಬಿಟ್ಟು ಅವ್ರು ಇನ್ನೋವಾ ಕಾರಲ್ಲಿ ರಾತ್ರಿ ಮಲಗಿಬಿಟ್ಟಿದ್ದಾರೆ, ಅವ್ರಿಗೆ ಗೊತ್ತಿಲ್ಲ, ಬೆಳಗ್ಗೆ 7 ಹೊತ್ತಿಗೆ ಅವರ ಮೈ ಮೇಲೆ ಇದ್ದಿದ್ದು ಯಾವ ಆಭರಣನೂ ಇಲ್ಲ, ಸೊ ಅವ್ರಿಗೆ ಗೊತ್ತಿಲ್ಲ ಇದೆಲ್ಲ, ಯಾರು ಬಂದು ಹೆಂಗೆ ಓಪನ್ ಮಾಡಿ, ಹೀಗೆ ಹಲವಾರು ಸಮಸ್ಯೆಗಳು. ನಾನು ಹೇಳೋದು ನಮ್ಮ ಮನಸ್ಸಿಗೆ, ನಮ್ಮ ಮನಸ್ಸಿನಲ್ಲಿ ಏನೇನು ನಾವು ನಿರ್ಧಾರಗಳನ್ನ ತಗೋತೀವಿ ಅದನ್ನು ಕಂಟ್ರೋಲ್ ಮಾಡುವಂತಹ ಸಾಮರ್ಥ್ಯ ಇರುತ್ತೆ. ಆ ಮನೋ ನಿಗ್ರಹ ಏನಿದೆ ಅದನ್ನು ನಾವು ಚಿಕ್ಕ ವಯಸ್ಸಿನಿಂದ ಬೆಳೆಸ್ಕೋತಾ ಹೋಗಬೇಕು. ನಮ್ಮ ಮಕ್ಕಳಿಗೆ ನಾವು ತಂದೆ ತಾಯಿ ಇರಬಹುದು, ಶಾಲೆಯಲ್ಲಿ ಟೀಚರ್ಸ್ ಇರಬಹುದು, ಇವರೆಲ್ಲ ಇದನ್ನು ಹೇಳ್ಕೊಡ್ಲಿಕ್ಕೆ ಶುರು ಮಾಡಬೇಕು. ಯಾವುದೋ ಒಂದು ಸಣ್ಣ ಸಮಸ್ಯೆ ಅಂದರೆ ಯಾವ ರೀತಿ ಅದನ್ನು ನಿಭಾಯಿಸಬೇಕು. ಇದರಲ್ಲಿ ಅಡಾಪ್ಟಿವ್ ಕೋಪಿಂಗ್, ಮ್ಯಾಲಡಾಪ್ಟಿವ್ ಕೋಪಿಂಗ್ ಅಂದಿರುತ್ತೆ. ಸರಿಯಾದ ಒಂದು ನಿಭಾಯಿಸೋ ಶಕ್ತಿ, ತಪ್ಪು ಹಾದಿಯಲ್ಲಿ ಹೋಗಿ ನಿಭಾಯಿಸುವಂತಹ ಶಕ್ತಿ. ಸೊ ಎಲ್ರಿಗೂ ಬರೋದಿಲ್ಲ ಅಂತ ಹೇಳೋಕ್ಕಾಗಲ್ಲ. ನೀವು ಹೇಳ್ತಿರೋದು ಬರೀ ಕೆಟ್ಟದೇ ಯಾಕೆ ಯೋಚನೆ ಜಾಸ್ತಿ ಬರುತ್ತೆ ಅಂತ ಹೇಳ್ತಿದ್ದೀರಾ. ಸೊ ಎಲ್ಲರಲ್ಲೂ ಹಾಗಿರಲ್ಲ. ನೀವು ಒಂದು ಸಾಮಾನ್ಯವಾಗಿ ಒಂದು 1/3 1/3 1/3 ಒಂದು ಕ್ಯಾಲ್ಕುಲೇಷನ್ ಇದೆ ಯಾವಾಗ್ಲೂ. 30% ಆಫ್ ಮನುಷ್ಯರು ಒಳ್ಳೆಯವರೇ ಇರ್ತಾರೆ, ಬಹಳಷ್ಟು ಒಳ್ಳೆಯದು. ಅವರು ಅವ್ರಿಗೆ ತೊಂದರೆ ಆದರೂ ಪರವಾಗಿಲ್ಲ, ಬೇರೆಯವ್ರಿಗೆ ಒಳ್ಳೇದು ಮಾಡಬೇಕು ಅವರು. ಇನ್ನೊಂದು 30% ನ್ಯೂಟ್ರಲ್ ಆಗಿರ್ತಾರೆ, ಏನಂದರೆ ಸಮಾಜದ ಏನು ಚೌಕಟ್ಟುಗಳಿದೆ ಅದನ್ನು ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಇನ್ನೂ ಒಂದು ಸ್ವಲ್ಪ ಜನ
ನೀವು ಸ್ವಲ್ಪ ಫೋರ್ಸ್ಫುಲಿ ಮಾಡಿದರೆ ಈ ಕಾನೂನು ಏನಿದೆ ಈ ತಪ್ಪು ಕೆಲಸಗಳನ್ನು ಮಾಡಿದರೆ ಅದರಿಂದ ತೊಂದರೆಗಳಾಗುತ್ತೆ ಸೊ ಈ ರೀತಿ ಎನ್ಫೋರ್ಸ್ಮೆಂಟಿಂದ ಅವರು ತಪ್ಪನ್ನು ಮಾಡ್ತಾ ಇರಲ್ಲ ಒಂದು 3% ಆಫ್ ದ ಪಾಪ್ಯುಲೇಷನ್ ನಾವೇನು ಹೇಳ್ತೀವಿ ಸಮಾಜ ವಿರೋಧಿ ಸ್ವಭಾವ ಇರುತ್ತೆ ಅದಕ್ಕೆ ಆ್ಯಂಟಿ ಸೋಷಿಯಲ್ ಪರ್ಸನಾಲಿಟಿ ಅಂತ ಹೇಳ್ತೀವಿ ಅಂತಹವರಿಗೆ ಹೇಗಿರುತ್ತೆ ಮೆದುಳು ಅಂದರೆ ನಾನೇ ಸರಿ ನಾನು ಮಾಡಿದ್ದೆಲ್ಲ ಸರಿ ಉದಾಹರಣೆಗೆ ಒಂದು ಟ್ರಾಫಿಕ್ ಸಿಗ್ನಲ್ ಜಂಪ್ ಮಾಡ್ತಾರೆ ನಾನೇನಕ್ಕೆ ಫಾಲೋ ಮಾಡಬೇಕು ಟ್ರಾಫಿಕ್ ಸಿಗ್ನಲ್ಲು ಓಕೆ ಜಂಪ್ ಮಾಡಿದ್ರೆ ಏನಾಗುತ್ತೆ ಇಷ್ಟೊತ್ತು ಯಾರು ಕಾಯ್ತಾರೆ ಸೊ ಆಮೇಲೆ ಯಾರಿಗೋ ಸಣ್ಣ ಸಣ್ಣ ವಿಚಾರಕ್ಕೆ ಅವರಿಗೆ ನೋವು ಮಾಡೋದು ಓಕೆ ನಾನು ಸರಿನೇ ಇದ್ದೀನಿ ಅವ್ರು ಸರಿ ಇಲ್ಲ ಸೊ ಬೇರೆಯವರ ಒಂದು ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ದಿರಾ ಬಿಹೇವ್ ಮಾಡೋದು ಉದಾಹರಣೆಗೆ ಒಂದು 10 ಕೆಲಸ ಕೊಟ್ಟುಬಿಡೋದು ಬೇರೆಯವರಿಗೆ ನನಗೆ ಅರ್ಧ ಗಂಟೆಯಲ್ಲಿ ಕೆಲಸ ಆಗಬೇಕು ಅದೇ ಕೆಲಸ ನಾನು ಮಾಡೋಕ್ಕಾಗತ್ತಾ ಅದನ್ನು ಯೋಚನೆ ಮಾಡೋದಿಲ್ಲ ಅವರು ಸೊ ಅದನ್ನು ಯೋಚನೆನೇ ಮಾಡೋದಿಲ್ಲ ಅದಕ್ಕೆ ಎಂಪತಿ ಅಂತ ಹೇಳ್ತೀವಿ ಸಾಮಾನ್ಯವಾಗಿ ಸುಲಭವಾಗಿ ಹೇಳ್ತೀವಿ ಯು ಸಿಟ್ ಇನ್ ದೇರ್ ಶೂ ಅಂಡ್ ಥಿಂಕ್ ಅಂತ ಹೇಳ್ಬಿಟ್ಟು ಹಿಂಗೆ ಅವ್ರ ಶೂನಲ್ಲಿ ನಾವೆಂಗೆ ಕೂತ್ಕೊಳ್ಳೋದು ಹಾಗಲ್ಲ ಅದು ಉದಾಹರಣೆ ನಾವು ಏನಂದರೆ ಒಂದು ಈ ತರಬೇತಿಗಳನ್ನೆಲ್ಲ ಮಾಡ್ತೀವಿ ನಾವು ಲೇ ಕೌನ್ಸಿಲರ್ಸ್ ಇರ್ಬೋದು ಡಾಕ್ಟರ್ಸ್ ಇರಬಹುದು ಹೆಲ್ತ್ ಕೇರ್ ವರ್ಕರ್ಸ್ ಇರಬಹುದು ಐ ಟಿ ಅವರು ಇರಬಹುದು ಈ ಎಂಪತಿ ಅಥವಾ ಬೇರೆಯವರ ಸ್ಥಾನದಲ್ಲಿ ಕೂತ್ಕೊಂಡು ಯೋಚನೆ ಮಾಡುವಂಥದ್ದನ್ನು ಹೇಗೆ ಕಲಿಯೋದು ಅಂತ ಇಬ್ಬಿಬ್ಬರಿಗೆ ಒಂದು ಜೋಡಣೆ ಮಾಡಿರ್ತೀವಿ ಸೊ ಒಂದು ತಂಡದವ್ರನ್ನ ಆಚೆ ಕೂರಿಸ್ಬಿಟ್ಟು ಇನ್ನೊಬ್ಬರಿಗೆ ಹೇಳ್ತೀವಿ ಏನಾದರೂ ಒಂದು ಆ್ಯಕ್ಟಿವಿಟಿ ಹೇಳಿ ನಿಮ್ಮ ಫ್ರೆಂಡಿಗೆ ಅಂತ ಸೊ ಬೇರೆಯವ್ರ ಆ್ಯಕ್ಟಿವಿಟಿ ತಾನೇ ಮಾಡೋದು ಇವ್ರೇನು ಹೇಳ್ತಾರೆ ಸ್ವಿಮ್ಮಿಂಗ್ ಅನ್ನೋದು ಜಂಪಿಂಗ್ ಅನ್ನೋದು ಇನ್ನೂ ಬೇರೆ ತರಹಾವರಿ ಆ್ಯಕ್ಟಿವಿಟೀಸ್ ಹೇಳಿರ್ತಾರೆ ಸೊ ಒಂದ್ಸರಿ ಒಳಗಡೆ ಬಂದಮೇಲೆ ನಾವು ಹೇಳ್ತೀವಿ ಒಂದು ಟ್ವಿಸ್ಟ್ ಇದೆ ನೋಡಿ ನಿಮ್ಮ ಫ್ರೆಂಡಿಗೆ ಏನು ಆ್ಯಕ್ಟಿವಿಟಿ ಮಾಡಿದರೆ ನೀವೇ ಮಾಡಬೇಕು ಅಂತ ಹೇಳ್ಬಿಟ್ಟು ಆವಾಗ ಇವ್ರು ಸ್ವಿಮ್ಮಿಂಗ್ ಮಾಡಬೇಕು ಸೊ 30 ಜನದ ಮುಂದೆ ನಿಂತ್ಕೊಂಡು ಅವರು ಅಥವಾ ಮಲ್ಕೊಂಡು ಸ್ವಿಮ್ ಮಾಡಬೇಕಾಗತ್ತೆ ಆವಾಗ ಅಯ್ಯೋ ಯೋಚನೆ ಬರುತ್ತೆ ಸೊ ಏನಂದರೆ ಮನುಷ್ಯ ಬೇರೆಯವರಿಗೆ ಹೇಳೋವಾಗ ಆ ಆಲೋಚನೆ ಇರಲಿಲ್ಲ ನನ್ನ ಫ್ರೆಂಡ್ ತಾನೇ ಮಾಡೋದು ಬಂದು ಸ್ವಿಮ್ಮಿಂಗ್ ಮಾಡಲಿ ಬಿಡು ಎಲ್ಲರ ಮುಂದೆ ನಾನೇ ಮಾಡಬೇಕಾದಾಗ ಅಯ್ಯೋ ಯೋಚನೆ ಮಾಡಬೇಕು ಅಲ್ವಾ ಸೊ ಈ ಆ್ಯಕ್ಟಿವಿಟಿ ಮಾಡುವಾಗ ಸಿಂಪಲ್ ವಿಚಾರಗಳನ್ನ ಹೇಳ್ತಾ ಇದ್ದೀನಿ ಜನಕ್ಕೆ ಅರ್ಥ ಆಗಲಿ ಅಂತ ಹೇಳ್ಬಿಟ್ಟು ಸೊ ಯಾವುದೇ ಒಂದು ವಿಚಾರ ಬೇರೆಯವರಿಗೆ ಹೇಳೋಕ್ಕೆ ಮುಂಚೆ ಬೇರೆಯವ್ರ ಹತ್ರ ಮಾಡ್ಸೋಕ್ಕೆ ಮುಂಚೆ ನಾವೇ ಈ ಪರಿಸ್ಥಿತಿಯಲ್ಲಿದ್ದರೆ ಯಾವ ರೀತಿ ನಿಭಾಯಿಸ್ತೀವಿ ಏನು ಹೇಗೆ ಈ ರೀತಿ ಆಲೋಚನೆ ಪ್ರತಿಯೊಬ್ಬರೂ ಮಾಡಿದರೆ ಸಾಕಷ್ಟು ಸಮಸ್ಯೆಗಳು ಕಡಿಮೆ ಆಗುತ್ತೆ ಸೊ ಒಟ್ಟಾರೆ ನಾನು ಹೇಳ್ದಂಗೆ ಯಾವುದೇ ಅಸಹಜ ವರ್ತನೆ ಇರ್ಬೋದು ಅನುಮಾನ ಸಂಶಯ ಇರಬಹುದು ನಿದ್ದೆಯಲ್ಲಿ ಏರುಪೇರು ಊಟದಲ್ಲಿ ಏರುಪೇರು ಅತಿಯಾದ ದುಃಖ ಅಳೋದು ಆತ್ಮಹತ್ಯೆಯ ಆಲೋಚನೆ ಮತ್ತು ಅತಿಯಾದ ಆತಂಕ ಮದ್ಯ ಮಾದಕ ವಸ್ತುವಿನ ಸೇವನೆ ತೊಂದರೆ ಕರೋನಾ ಬಗ್ಗೆ ವಿಪರೀತ ಚಿಂತೆ ಸೊ ಮಕ್ಕಳಲ್ಲಿ ಅಸಹಜ ವರ್ತನೆ ಇವೆಲ್ಲವೂ ಇದ್ದಾಗ ತಾವು ಹತ್ತಿರದ ವೈದ್ಯರನ್ನು ಮನೋವೈದ್ಯರನ್ನು ಕಾಣಿ ಇದಕ್ಕೆ ಆಪ್ತ ಸಮಾಲೋಚನೆ ಮತ್ತು ಚಿಕಿತ್ಸೆ ಖಂಡಿತವಾಗಲೂ ಇದೆ ಸೊ ಎಲ್ಲರೂ ಸೇಫ್ ಆಗಿರಿ ಎಲ್ಲರೂ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಆರೋಗ್ಯವಾಗಿರಿ